ಇವ್ರು ಮಾರಿ ನೋಡಬಾರ್ದತ್ತ ಊರು ಬಿಟ್ಟು ಹೋದವ ಕಣ್ಣ. ಮತ್ತ್ಯಾಕೆ ಇವ್ರು ನೆಳ್ಳ ನನಗೆ? ನೀ ತಿಳ್ಕೊಂಡಂಗೆ ಯಾರ್ಯಾರು ಇಲ್ಲ, ಈಗ ಎಲ್ಲರೂ ಬದಲಾಗ್ಯಾರ. ತಾಸಿಗೊಂದ ಥರ ಬದಲಾಗವ್ರು ಇವ್ರ ಜೋಡಿ ಕೂಡಿ ನೀನು ಬದಲಾದೇನ? ಸಿಟ್ಟೈತಿ ಮಾತಾಡವ ನೀನು. ಅಷ್ಟು ಸಿಟ್ಟಿದ್ದು ನಮ್ಮ ಅಪ್ಪನ ಬದಲಾಗ್ಯಾನ, ನೀನು ಬದಲಾಗಲ್ಲ. ಯಾವುದೋ ಒಂದು ಲಾಭಕ್ಕೋಸ್ಕರ ಮದುವೆ ತಯಾರು ಮಾಡ್ದಕ್ಕಿ ನಮ್ಮಕ್ಕ, ಯಾವುದೋ ಒಂದು ಆಶಕ್ಕೆ ಬಿದ್ದ ಆ ಮದುವೆ ನಿಲ್ಲಿಸಿದವ ನಿಮ್ಮಪ್ಪ. ಸಿಟ್ಟ ಸೇಡ ಇಟ್ಕೋಬೇಕಾದವ ನಾನು. ಅದನ್ನೆಲ್ಲ ಮರಿಬೇಕಾದವ ನೀನಪ್ಪ. ಯಾತಕ್ ಮರಿಬೇಕ? ನಿನಗ ಬಾಸಿಂಗ್ ಬಲ ಕೂಡಿ ಬಂದತಿ. ನಿನಗ ಅಂತಂದು ಒಂದು ಹುಡುಗಿ ನೋಡೇನಿ. ನನ್ನ ಮದುವೆ ಈ ಹುಡುಗಿ ಜೊತೆ ಮತ್ತೆ ಯಾರ ಲಾಭಕ್ಕೋಸ್ಕರ ಈ ಮದುವೆ ಮಾಡಕತ್ತೀರಿ? ಆವತ್ತು ನಿನ್ನ ಮದುವೆ ನಿಲ್ಸಾಕ ನಮ್ಮದು ಅರ್ಧ ಪಾಲೈತಿ. ಅದನ್ನೆಲ್ಲ ಮರೆತು ಬಿಡ, ಸುಮ್ಮ ರಾಧಕ್ಕನ ಮಾತು ಕೇಳ. ಏನಕ್ಕ ಎಲ್ಲರೂ ಒಂದೊಂದು ಥರ ಮಾತಾಡಕತ್ತೀರಲ್ಲ? ಇವತ್ತು ಎಲ್ಲರೂ ಒಂದೇ ಥರ ಮಾತಾಡಕತ್ತಿ, ಆದ್ರೆ ನೀನು ಬೇರೆ ಬೇರೆ ಥರ ತಿಳ್ಕೊಳಕತ್ತಿ. ನಿನಗ್ ನಮ್ಮಪ್ಪ ಮಾಡಿದ ಮೋಸಕ್ಕ, ಇವ್ರೆಲ್ಲಾರು ಮಾಡಿದ ಮೋಸಕ್ಕ ನಿನ್ ಜೀವನಕ್ಕೆ ನಾ ಒಂದು ಅರ್ಥ ಕೊಡ್ತೇನೆ. ಈ ಹುಡುಗಿನ ಮದುವೆ ಆಗ್ತಿ ಇಲ್ಲೋ? ಈ ಹುಡುಗಿಗೆ ನನ್ನಾಗೂ ಮನಸ್ಸಿರ್ಬೇಕಲ್ಲ. ನಿನಗ ನಾ ನೋಡಿದ ಹುಡುಗ ಇವನ. ನಿನಗ್ ಮದುವೆ ಆಗ ಒಪ್ಪಿಗೆ ಐತಿಲ್ಲೋ? ಭಾಗ್ಯ, ನಿನ್ನ ಇಷ್ಟು ಚಂದ ರೆಡಿ ಆಗ ಅಂತಂದು ಹೇಳಿದ್ದ ಎದಕ್ಕೆ ಹೇಳ? ಯಾವ್ದೋ ಜಾತ್ರೆ ಕರ್ಕೊಂಡು ಹೋಗಕ್ಕಲ್ಲ, ನಿನಗೊಂದು ಜೀವನ ರೂಪ್ಸನ ಅಂತ ಅಂದ. ನೀವು ಹೇಳಿದ್ ನಂಗೆ ಅರ್ಥನ ಆಗಲಿಲ್ಲ. ತಂದೆ ತಾಯಿ ಇಲ್ದ ಬೆಳೆದಿರೋ ಹುಡುಗಿ ನೀನು. ಅಜ್ಜಿ ಮನೆಗೆ ಎಷ್ಟು ದಿನ ಅಂತ ಇರ್ತಿ? ನಿನಗೆ ನಾ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತೀನಿ, ಮಾಡ್ಕೋತಿ? ಅಕ್ಕ, ನಾನು ಮದುವೆ ನೀನು ಯಾಕೆ, ಏನಾಗುತ್ತ? ನಾ ಮದುವೆ ಅಲ್ಲಕ್ಕ, ನಮ್ಮ ಆಯಿಗೆ ನಾನು ಆಸೆ. ಖುಷಿನ ನಿಮ್ಮ ಆಯಿಗೆ ನಿನ್ ಬಿಟ್ರೆ ಯಾರು ಇಲ್ಲ. ಆದ್ರೆ ನಿಮ್ಮ ಆಯಿಗೆ ಏನರ ಆತಂದ್ರ ಅವಾಗ ನಿನಗೆ ಯಾರದಾರ? ಹೇಳಿದ ಅರ್ಥ ಮಾಡ್ಕೊ. ಚಲೋ ಹುಡುಗನ್ ನೋಡಿನಿ, ಮದ್ವೆ ಮಾಡ್ಕೊ. ಸರಿ ಅಕ್ಕ. ನಾ ನೋಡೋ ಮಂತನಕ್ಕ ನೀ ನನ್ನ ಹೆಸರು ತಂದು ಕೊಡ್ಬೇಕು. ಈ ಮನೆಯಿಂದ ಅರಮನೆ ಸೇರ ಆತಿ, ಆ ಅರಮನೆ ನೀನ ಬಳಗ ಆತಿ. ಬಾ. ನಾ ನೋಡಿದ ಹುಡುಗಿ ನಿನಗೆಂದು ಮೋಸ ಆಗಲ್ಲ, ಒಪ್ಗೋ. ಮನಸ್ಸು ಕಲ್ಲು ಮಾಡ್ಕೊಂಡು ಕುಂಡ್ರಕ್ಕಿತ್ತ ನಿನ್ನ ಕೈಯಾರ ಹುಡುಗಿಗೆ ತಾಳಿ ಕಟ್ಟಿ ಬಾಳೆ ಮಾಡ್ಕೊಂಡು ತಿನ್ನೋದ ಚಲೋ. ಆ ಒಂದಿನಕ್ಕೆ ನಮ್ಮ ಲಾಭಕ್ಕೋಸ್ಕರ ನಿನ್ನ ಜೀವನದಲ್ಲಿ ಆಟ ಆಡ್ದಕ್ಕಿನ. ಇವತ್ತು ನಮ್ಮೆಲ್ಲರ ಮನಸ್ಸಿಚ್ಛೆಯಿಂದ ಆ ಹುಡುಗಿ ಜೊತೆ ನಿನ್ನ ಮದುವೆ ಮಾಡಕತ್ತೈತಿ. ನಮ್ಮೆಲ್ಲರ ಸಾಕ್ಷಿಯಾಗಿ ಈ ಹುಡುಗಿ ಕೊಳ್ಳಿಗೆ ತಾಳಿ ಕಟ್ತಿ. ಅವತ್ತಿನ ದಿನ ನಾ ಇದನ್ನು ನಿನ್ನ ಕಣ್ಣು ಮುಂದೆ ಬಿಸಾಕಿದ್ದಲ್ಲ? ಅವತ್ತಿನ ದಿನ ನೀನ್ ಇದನ್ನ ನನ್ನ ಕಣ್ಣು ಮುಂದೆ ಬಿಸಾಕಿರ್ಬೋದು, ಆದ್ರ ಇದು ಯಾರ ಋಣದಾಗ ಸೇರ್ಬೇಕ ಅವ್ರ ಋಣದಾಗ ಸೇರೋದಲ್ಲ. ಮಾಂಗಲ್ಯದ ಋಣ ಯಾರ ಕೊರಳಿಗೆ ಸೇರ್ಬೇಕಲ್ಲ ಅವ್ರ ಕೊರಳಿಗೆ ಸೇರೋದು. ತಿಳಿದವಾಗಿದೆ ಅಂತಂದ್ರ ರಾಧಾ ನೋಡಿದ ಹುಡುಗಿಗೆ ತಾಳಿ ಕಟ್ಟ. ನಿನಗಿನ್ನೂ ಇವ್ರೆಲ್ರ ಮ್ಯಾಗ ಸಿಟ್ಟಿತ್ತ ಅಂದ್ರ ಕ್ಷಮಿಸ್ಬಿಡ. ಕ್ಷಮಿಸ್ಬೇಕಾದಕ್ಕಿ ನೀನು, ನಾನಲ್ಲ. ನಿನಗೆ ನಿಜವಾಗ್ಲೂ ಅಂತ ಕರುಣೆ ಇತ್ತು ಅಂದ್ರ ಈ ಹುಡುಗಿನ ನಿಮ್ಮ ಮನೆ ಸೊಸಿ ಮಾಡ್ಕೊ. ಒಂದ್ ನಂಬಿಕೆ ಮ್ಯಾಗ ಈ ಹುಡುಗಿ ನಾ ನಿನಗ್ ಜೋಡ್ ಮಾಡತ್ತೀನಿ, ನನ್ನ ಹೆಸರು ಉಳಿಸು. ಇಷ್ಟು ದಿನ ನಿನ್ನ ಮಾತ ಕೇಳ್ಕೊತ ಬಂದಿನಕ್ಕ, ಇನ್ನು ಮುಂದಾದರೂ ಚಲೋ ದಾರಿ ಒಳಗೆ ನಡೆಸು. ನಿಮ್ಮ ಅಪ್ಪನ ಹೆಸರು ಉಳ್ಸಾಕ ನೀ ಇಷ್ಟು ಬಡದಾಡಕತ್ತಿ ಅಂದ್ರೆ ಬೇಷಿವ.
ಅಪ್ಪ ನಿನ್ನ ಮಗಳ ಕಣ್ಣಿಗೆ ನೀ ಏನೋ ಒಳ್ಳೆಯವನಾದಿ, ಆದ್ರೆ ನಿನ್ನ ನಂಬ್ಕೊಂಡು ಕೆಲವೊಂದಿಷ್ಟು ಜನ ಅವ್ರ ಜೀವನಾನ ಹಾಳು ಮಾಡ್ಕೊಂಡಾರಲ್ಲ. ಅದಕ್ಕೆ ನಾ ಏನು ಮಾಡ್ಬೇಕವ್ವ? ಅವ್ರ ಜೀವನಕ್ಕೆ ಒಂದು ಅರ್ಥ ಕೊಡು. ಎಲ್ಲಾರು ನಿನ್ನ ಹಾಡು ಹೊಗಳ್ತಾರ. ಯಾವ ಜನ್ಮದಾಗ ಪುಣ್ಯ ಮಾಡಿದ್ನಿ ಏನವ್ವ, ಈ ಜನ್ಮದಾಗ ನೀ ನನ್ನ ಮಗಳಾಗಿ ಬಂದಿದ್ದಿ. ಆತವ, ನೀ ಹೇಳ್ದಂಗೆ ಆಗಲಿ. ಈಗ ನಾ ಏನು ಮಾಡ್ಬೇಕು ಹೇಳವ್ವ? ನನ್ನ ಮದುವೆ ಆಗ್ಬೇಕಂತ ಬಂದಿದ್ದ ಹುಡುಗನ್ ತಲೆ ತುಂಬಿ ಮದ್ವೆ ನಿಲ್ಸಿದ್ದಲ್ಲ, ಆ ಹುಡುಗಗೊಂದು ಮದ್ವೆ ಮಾಡಿಸು. ನಿನಗ್ಯಾಕವ್ವ ಆ ಚಿಂತೆ? ಆ ಹುಡುಗನಕ್ಕ ನಿನ್ ಮಾತ್ ಕೇಳಿ ಮಣ್ ತಿನ್ನ ಕೆಲಸ ಮಾಡಿರ್ಬೋದು. ಈಗ ಆಕಿನ ಮರ್ಗ ಆತಾಳ. ಆ ಮರಗ್ ನನಗ್ ತಟ್ಟಬಾರ್ದಲ್ಲಪ್ಪ. ನಿನ್ನ ಮಡಿಲಾಗ ಒಂದು ಮಗು ಬೆಳೆಯಾಕತಿ. ಆತವ, ನಿನ್ನ ಆಸೆ ಕನಸುಗಳನ್ನ ಈಡೇರಿಸಬೇಕಾದದ್ದು ನಿಮ್ಮ ಅಪ್ಪ ಆದ ನನ್ನ ಕರ್ತವ್ಯ ಆಗಿದೆ. ನೀ ಹೇಳ್ದಂಗ ಆಗ. ಆ ಹುಡುಗಗೊಂದು ಹುಡುಗಿ ಜೋಡ್ ಮಾಡಿ ಕೈ ತೊಳ್ಕೊಂಬಿಡಪ್ಪ. ಹಿರೇ ಮನುಷ್ಯ ಆಗಿ ಇಂಥ ಕಾರ್ಯ ಎಲ್ಲ ನಾ ಮಾಡ್ಬೇಕವ್ವ. ಆದ್ರೆ ಇದನ್ನೆಲ್ಲ ನೀನು ಮಾಡಾಕತ್ತೀಯಲ್ಲ, ಇದನ್ನ ನೋಡಿ ನನಗೆ ಭಯ ಬರುವಲ್ತವ. ಯಾರೊಬ್ರು ನಿನಗ ಇನ್ ಮುಂದ ಬಳ್ಳಿ ಮಾತಾಡ್ಬಾರ್ದಲ್ಲಪ್ಪ, ಅದ್ರ ಸಲುವಾಗಿ ಇದನ್ನೆಲ್ಲ ಮಾಡಿದೆ. ಬಾರವ್ವ, ಇನ್ನು ಮ್ಯಾಲ ನಿನ್ನ ಸಲುವಾಗಿ ನನ್ನ ಜೀವನ ಕೊಡಾಕ ನಾ ತಯಾರ. ಜೀವ ಏನ್ ಬೇಡಪ್ಪ. ನಾ ತವ್ರಿಗೆ ಬಂದಾಗ ನನ್ನ ಮಗು ತವ್ರಿನ ತೊಟಲ್ದಾಗ ಆಡ್ಲಿ. ನಿರ್ಗತಿಕನಾದ ಬಡವನ ಜೀವಕ್ಕೆ ಅದೇನೋ ಬೆಳಕಾಗಿ ಬಂದೆ. ಎಲ್ಲ ಮುಗಿದಂದ್ರ ಬಾ ನಮ್ಮೂರಿಗೆ ಹೋಗೋಣ. ನಾ ಈಗೇನ್ರ ನಿಮ್ಮ ಜೋಡು ಊರಿಗೆ ಬಂದ್ರ ನಮ್ಮ ಅಪ್ಪನ ಕರ್ಮ ಕಳೆಯೋರ ಯಾರು? ಸೋತ ಸಣ್ಣಾಗಿ ಬದುಕಾಕತ್ತನಂದ್ರ ಅವನ ಕರ್ಮ ನೀ ಏನು ಕಳೀತಿ? ನಮ್ಮ ಅಪ್ಪನ ಮಾತು ನಂಬಿ ಒಂದಿಷ್ಟು ಜನ ಜೀವನ ಹಾಳು ಮಾಡ್ಕೊಂಡಾರ. ಅವ್ರ ಜೀವನ ದಂಡಿಗೆ ಹಚ್ಬೇಕಲ್ರಿ. ಇಷ್ಟು ದಿನ ನಿಮ್ಮಪ್ಪ ಎಲ್ಲರ ಕಣ್ಣಿಗೆ ಕೆಟ್ಟವಾಗೇ ಬದುಕ್ಯಾನ. ಅವನು ಸರಿದಾರಿಗೆ ತಂದ ಅವನ ಕರ್ಮ ಕಳೆಯಕ್ಕೆ ನಿಂತಿ. ನಿನಗೆ ನಾನು ಕೈ ಜೋಡಿಸಬೇಕು. ನೀವು ನನ್ನ ಜೋಡಿ ಕೈ ಜೋಡಿಸಿದ್ರ ಮುಂದೆ ನಮ್ಮ ಜೀವನಕ್ಕೆ ಯಾರ ಶಾಪನೂ ತಟ್ಟೋದಿಲ್ರಿ. ಎಷ್ಟೋ ತಂದೆಗಳು ಮಕ್ಕಳ ಜೀವನನ ರೂಪಿಸ್ತಾರೆ. ನೀ ಏನು ತಂದೆ ಜೀವನನ ರೂಪಿಸಕ್ಕೆ ಹೊಂಟಿ? ತಾಯಿನ ಕಳ್ಕೊಂಡು ಬದುಕ್ಬೇಕು. ನಾನು ಸಣ್ಣ ವಯಸ್ಸಿಂದನ ಹೆಂಗೆ ಬದುಕ್ಬೇಕನ್ನೋದು ಕಲ್ತ್ಕೊಂಡ್ ತಾಯಿನ ಕಳ್ಕೊಂಡಕ್ಕೆ ನೀನು, ತಂದಿನ ಕಳ್ಕೊಂಡವ ನಾನು. ಇವರಿಬ್ಬರನ್ನೂ ದೂರ ಮಾಡಿದವ ನಿಮ್ಮ ಅಪ್ಪನ. ಈ ನೋವಿನೊಳಗೆ ಸಂಬಂಧ ಅನ್ನೋದು ಮರಿಲಿಲ್ಲಲ್ಲ, ಅಷ್ಟು ಸಾಕು. ನಾ ಈಗೇನ ನಿಮ್ಮ ಜೊತೆಗೆ ಬರ್ಬೋದು, ಆದ್ರೆ ಇಲ್ಲೊಂದಿಷ್ಟು ಕೆಲಸ ಅದಾವು, ಅದು ಮುಗಿಸೇ ನಿಮ್ಮ ಜೊತೆ ಬರ್ತೀನಿ. ನಿನ್ನ ಮಾತಿಗೂ ನಿನ್ನ ಬದುಕಿಗೂ ಒಂದು ಅರ್ಥ ಇರ್ತೈತಿ. ನೀವು ಬರೋವರೆಗೂ ಕಾಯ್ತೀನಿ. ಅದೇನಾಯ್ತದೆ ಮುಗಿಸೋಣ ಬಾ. ಅಕ್ಕ, ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನಿಮ್ಮ ತಮ್ಮ ನಿನ್ನ ಸಲುವಾಗೇನ ಇಷ್ಟು ದಿನ ಊರು ಬಿಟ್ಟು ಹೋಗ್ಯಾನ. ಈಗ ಆ ಹುಡುಗಿ ಜೋಡಾಗ್ಯಾಳ. ಅವನ ನೆಮ್ಮದಿಯಿಂದ ಬದುಕಕ್ಕೆ ಬಿಟ್ಟು ಬಿಡು. ಇಷ್ಟು ದಿನ ಕೆಟ್ಟದ್ದು ಮಾಡೀನಿ ಅಂತಂದ ಬಳಿಕ ಇನ್ನು ಮುಂದೆ ಕೆಟ್ಟದ್ದು ಮಾಡ್ತೀನಿ ಅಂತ ಅನ್ಕೊಂಡೇನು? ಹಾಂ, ನಾ ಏನಂಗೆ ತಿಳ್ಕೊಂಡಿಲ್ಲ. ಇನ್ನು ಮ್ಯಾಗ್ರೆ ನಿಮ್ಮ ತಮ್ಮಗೆ ನಿನ್ನ ಮ್ಯಾಗ ನಂಬಿಕೆ ಬರುತ್ತಾನ, ಅವ್ನ ಪಾಡಿಗೆ ಅವ್ನು ಬದುಕಕ್ಕೆ ಬಿಟ್ಬಿಡು. ರೀ, ನಾನಂತರೂ ತಂದೆ ತಾಯಿ ಪ್ರೀತಿಯೊಳಗೆ ಬೆಳೆದಿಲ್ಲ. ಅವರಾರ ನಮ್ಮ ಜೊತೆ ಇರಲಿ. ನಿನ್ನ ಹಡದ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತೀನಿವ. ನಿನಗೇನೇ ಕಷ್ಟ ಬಂದ್ರು ನಿನ್ನ ಕಣ್ಣೀರನ್ನ ನಾವು ಹೊರಿಸ್ತೀನಿ. ಅಕ್ಕ, ನೋವು ಉಂಡವಂಗ ನೋವು ಉಂಡಕ್ಕಿನ ಜೋಡಿಗಳ ಈಕಿ ಜೊತೆ ನಾ ಚಂದಗೆ ಬಾಳೆ ಮಾಡ್ತೀನಿ. ನೀವು ತಿಳ್ಕೊಂಡ ಬಾಳೆ ಮಾಡುತ್ತಿರುವಾಗ ಯಾರಿಗಂತ ಬುದ್ಧಿ ಹೇಳೋದು? ಚಂದಿರಿ. ನಿಮ್ಮಪ್ಪನೇ ಎಲ್ಲ ಒಪ್ಕೊಂಡಾಯ್ತು, ಎಲ್ಲನೂ ಚಲೋನ ಆಯ್ತು. ಇನ್ನ ನಿಮ್ಮ ಅತ್ತೆ ಮನೆಗೆ ಹೋಗಕ್ಕೆ ಹೆಂಗೆ? ಈಗ ಎಷ್ಟ ಹೋದ್ರು ಮತ್ತೆ ಮುಂದೆ ಇಲ್ಲೇ ಬರ್ಬೇಕಲ್ರಿ. ಆ ದಿನನೂ ಬರುತ್ತಾ, ಆಗ ಬರಾಕತ್ತಿ. ತವ್ರ ಮನೆ ಬಿಟ್ಟು ಬರಲ್ಲ ಅಂತೇನ? ನಿನ್ನ ಹುಡ್ಕೊಂಡು ನಾ ಇಲ್ಲಿ ತನಕ ಬರಾಕತ್ತೀನಿ.
ನಡೀನ್ ಹೋಗೋಣ, ಬರೋದಿನ ಬರ್ತೈತೆ ಅಂತ ಹೇಳಾಕತ್ತಾರಲ್ಲ, ಅವು ಬರಾಕತ್ತಿ. ನಿನ್ನ ಆಸೆಲ್ಲ ನಿಮ್ಮಪ್ಪ ಈಡೇರಿಸಲ್ಲ. ಮತ್ತೇನೈತಿ ನಿನ್ನ ಆಸೆ? ನಾ ಏನೋ ಬರ್ತೇನೆ, ಆದ್ರ ನನ್ನ ಮೊದಲನೇ ಹೆರಿಗೆ ನನ್ನ ತವ್ರ ಮನ್ಯಾಗ ಆಗ್ಬೇಕು. ನಿನ್ನ ಆಸೆ ಹಂಗ ನಿನ್ನ ಮೊದಲನೇ ಹೆರಿಗೆ ನಿನ್ನ ತವ್ರ ಮನೆಗೆ ಆಗುತ್ತ. ಇಲ್ಲಿ ನೋಡಿಲ್ಲಿ, ನಿನ್ನ ತಾಯಿಯಾಗಿ ಎಲ್ಲ ನಾನ ಮುಂದಿಂತ ಮಾಡ್ತೀನಿ. ಇಷ್ಟು ಭರವಸೆ ಕೊಟ್ಟಾರ, ಮತ್ತ್ಯಾಕೆ ಮಾತು ಬೆಳೆಸ್ತಿ? ಅವ್ರ ಮಾತಿಗೆ ಹ್ಞೂ ಅಂದ ಹೋಗು ನಡಿ. ಮತ್ತೆ ಬರಾಕತ್ತಿ, ನಾ ಬ್ಯಾಡ ಅಂದ್ರೆ ನಿಮ್ಮ ಅಪ್ಪ ಕರ್ಯಾಕೆ ಬರತ್ತಾನ. ಅಪ್ಪನ ಮ್ಯಾಗ ಸಂಪೂರ್ಣ ನಂಬಿಕೆ ಬಂದೈತಿ, ಬರ್ತೀನಿ ತಗೋರಿ. ಮಾವನ ಮನಸ್ಸೋತ ನಮ್ಮಿಬ್ಬರನ್ನ ಬದುಕಾಕೆ ಬಿಟ್ಟಿರುವಾಗ, ಈಕಿನ ಮನಸ್ಸೋತ ನಮ್ಮ ಮನೆ ಸೊಸಿಯಾಗಿರುವಾಗ ಮತ್ತ್ಯಾಕೆ ಬೆಳೆಸೋಣ್ರಿ? ಒಂದಾಗಿ ಬಾಳೆ ಬೆಳತ್ತಿ. ಮಂಗಳದ ಇರ್ಲದಿಂದ ಮನೆ ತುಂಬ ಮಕ್ಕಳಾಗ್ಲಿ. ಎಲ್ಲಾರ ಜೀವನಾನು ದಂಡಿಗೆ ಹಚ್ಚಿದ್ ನನ್ನ ಜೀವನಾನ ಆ ದೇವ್ರ ದಂಡಿಗೆ ಹಚ್ಚೇ ಹಚ್ತಾನ್ರಿ. ನಿನ್ನ ಮಗಳ ಪುಣ್ಯದಿಂದ ಎಲ್ಲನೂ ಚಲೋನು ಆಗೈತಿ. ನಿನ್ನ ಸಿಟ್ಟ ಸೇಡ ಅನ್ನೋದು ಎಲ್ಲನೂ ತ್ಯಜಿಸ್ಬಿಟ್ಟು ಇನ್ನು ನಿನ್ನ ಮಗಳನ್ನ ಸುಖದಾಗಿಡಲ್ಲ. ಮಗಳನ್ನ ನನಗೆ ಪ್ರಪಂಚ ಆಗಿರುವಾಗ ಆಕೆ ಏನು ಕೇಳ್ತಾಳೆ ಕೇಳಿ, ನಾ ಕೊಡಾಕ್ ತಯಾರದೀನಿ. ನನಗೇನು ಬೇಡಪ್ಪ, ಬಂದವ್ರಿಗೆ ಬಾ ಅಂತಿ, ಹೋದವ್ರಿಗೆ ಹೋಗಂತಿ, ಈಗ ಪ್ರೀತಿಯಿಂದ ನಡ್ಕೊಳತ್ತಿ, ನನಗಷ್ಟ ಸಾಕು. ನೋಡು, ಆಸ್ತಿ ಸಲುವಾಗಿ ಆಟ ಆಡಿದವನಿ. ಈಗ ನಿನ್ನ ಮಗಳಿಗೆ ನಿನ್ನ ಪ್ರೀತಿನ ಒಂದು ಆಸ್ತಿ ಆಗೈತಿ. ನಿನ್ನ ತಂಗಿ ಆಸ್ತಿಯನ್ನು ಕಸ್ಕೊಂಡಿಲ್ಲ, ಅದನ್ನು ಹೊಳ್ಳಿ ಕೊಟ್ಟುಬಿಡು. ಆಕಿದು ಅತ್ತಿ ಮನ್ಯಾಗ ಒಂದು ಕೀರ್ತಿರೆ ಬೆಳಿತೈತಿ. ನನ್ನ ಮಗಳ ಹೆಸರಲ್ಲೇ ಯಾಕೆ, ನನ್ನ ತಂಗಿ ಹೆಸರಲ್ಲೇ ಯಾಕೆ, ನನ್ನ ಅಳಿಯಾನ ಹೆಸರಲ್ಲೇ ಯಾಕೆ? ನಾಳೆ ನನ್ನ ಮಗಳು ಹೊಟ್ಟ್ಯಾಗ ಹುಟ್ಟಿ ಬರ್ತೈತಲ್ಲ, ನನ್ನ ಮೊಮ್ಮಗನೋ ಒಟ್ಟು ಅದರ ಹೆಸರಲ್ಲೇನು ಮಾಡಿಬಿಟ್ರೆ ಆತ್. ನೀ ಕಂಡ ಕನಸೆಲ್ಲ ನನಸಾದ್ರೆ ನಿನ್ನ ಗಂಡ ಕರಿಲಾಕ ಬಂದಾನ. ನೀ ಅತ್ತಿ ಮನೆ ಸೇರಿಬಿಡವ. ಕಂಡವರೆಲ್ಲ ಮಾತಾಡೋರೆಲ್ಲ ಆಸ್ತಿ ಬಗ್ಗೆನೇ ಮಾತಾಡುವಾಗ, ಮಗಳ ನನಗೆ ನೀನ ಆಸ್ತಿ ಅವ. ನೀ ಯಾವಾಗ ಹೇಳ್ತಿ ಹೇಳು, ಸಂಪೂರ್ಣ ಆಸ್ತಿ ಎಲ್ಲ ಬಿಟ್ಟು ಕೊಡಕ್ಕೆ ನಾ ತಯಾರತಿ. ಅಪ್ಪ, ಮಂದಿ ಮಾತಾಡ್ತಾರಂತ ನೀ ಯಾಕೆ ತಲೆ ಕೆಡ್ಸ್ಕೋತಿ? ನೀ ಏನಂತ ಅಂದ ನಿನ್ನ ಹಳೆಯಾಗ ಗೊತ್ತೈತಿ, ನೀ ಏನಂದ ನಿನ್ನ ಮಗಳಿಗೆ ಗೊತ್ತೈತಿ, ಅಷ್ಟೇ ಸಾಕು. ನನ್ನ ಕರ್ಮಗಳೆಲ್ಲ ಕಳಿಬೇಕಂತ ನಿಂತಿ, ನಿನ್ನ ಆಸೆ ಏನಂತ ಹೇಳುವ, ಅದನ್ನೆಲ್ಲ ನಾನು ಈಡೇರಿಸ್ತೀನಿ. ನಿನ್ನ ಮನಸಾರೆ ನಾನು ನನ್ನೋರು ಅಂತ ಅಂದು ಇದ್ದಿ ಅಂದ್ರೆ ನಿನ್ನ ಕರ್ಮಗಳೆಲ್ಲ ಅವಾಗ ಕಳೆದು ಹೋಗ್ತವೆ. ತಾಯಿನಂತೂ ಕಳ್ಕೊಂಡಿನಿ, ಆದ್ರ ಇಷ್ಟಪಟ್ಟು ಹುಡುಗನ ಜೊತೆಗೆ ಮದುವೆ ಆಗಿನಲ್ಲ,
ಅಪ್ಪನ ವಿರುದ್ಧ ಹಾಕೊಂಡು ಇಷ್ಟಪಟ್ಟು ಹುಡುಗನೇನ ಮದುವೆ ಆಗಿದ್ದೆ ಆದ್ರ ಈಗ ಅಪ್ಪನ ಒಪ್ಕೊಂಡಾನಲ್ಲ ನಮ್ಮ ಅಪ್ಪಗೂ ನಾನ ಆಸ್ತಿ ನನ್ನ ಗಂಡಗೂ ನಾನ ಆಸ್ತಿ ನನಗ ಇದ ಆಸ್ತಿ ಆಗಿರುವಾಗ ಮತ್ತ್ಯಾಕ ನಾ ಆಸ್ತಿ ವಿಷಯಕ್ಕೆ ಕೈ ಹಾಕ್ಲಿ ಮಾಂಗಲ್ಯದ ಋಣ ನನಗಿರುವಾಗ ಆ ದೇವರ ಆಶೀರ್ವಾದದಿಂದ ಬರೋದ್ ಬಂದ ಬರ್ತೈತಿ. ಆಸೆ ಪಟ್ಟು ತಮ್ಮನ ಜೀವನನ ಹಾಳು ಮಾಡಿದ್ನಿ, ಹಂಗ ಮದ್ವಿನ ನಿಲ್ಸಿದ್ನಿ. ಮಾಂಗಲ್ಯದ ಋಣ ಅನ್ನೋದು ಬಾಳ ದೊಡ್ಡ ನೋಡ್ರಿ. ಅದ ಹುಡುಗಿನ ನನ್ನ ತಮ್ಮಗೊಂದು ಹುಡುಗಿನ ಜೋಡ್ ಮಾಡಿದ್ಲ. ಈ ಹುಡುಗಿಗೂ ನಾನು ತಾಯಿಯಾಗೇ ಇರ್ತೀನಿ, ಹಂಗ ನನ್ನ ತಮ್ಮ ನಿಂತಿಗೂ ಸಹ ತಾಯಿಯಾಗೇ ಇರ್ತೀನಿ. ನಮ್ ಲಾಭಕ್ಕೋಸ್ಕರ ಬೇರೆ ಯಾರ ಜೀವನದಲ್ಲೂ ನಾವು ಆಟ ಆಡಕ್ ಹೋಗ್ಬಾರ್ದ್ರಿ. ಋಣ ಅನ್ನೋದು ಯಾರ ಮನಿದ್. ಯಾರ ಮಾತಿಗೆ ಕರಗಲಾರದ ನನ್ನ ಮನಸ್ಸು ನನ್ನ ಮಗಳು ಬಟ್ಟೆ ಮೊಮ್ಮಗ ಬರ್ತೈತಿ ಅನ್ನೋ ಒಂದು ಸುದ್ದಿ ಕೇಳಿ ಕರಿಗೆ ನೀರಾಗಿ ಹೋಗ್ತಿಲ್ಲ. ಅಂದ ಮೇಲೆ ನನಗಿನ್ನೇನ್ ಬೇಕು? ನನ್ನ ಮಗಳು ಯಾವ ಮನಿ ಬಯಸ್ತಿದ್ಲು, ಯಾವ ಗಂಡನ ಬಯಸ್ತಿದ್ಲು, ಅಲ್ಲೇ ಅದಾಳ. ಮಗಳ ಸುಖನ ನನ್ನ ಸುಖ. ಇನ್ನು ಮೇಲೆ ನಾ ಯಾವುದಕ್ಕೂ ಆಸೆ ಯಾರ ಮ್ಯಾಗಲೂ ಸಿಟ್ಟ ಶಡ ಮಾಡೋದೇ ಇಲ್ಲ. ಮಾಂಗಲ್ಯದ ಋಣದ ಮುಂದೆ ನನ್ನ ಮಗಳ ಗುಣದ ಮುಂದೆ ಯಾವುದು ಹೆಚ್ಚ.